ಆರೋಗ್ಯ ಸರಿ ಇಲ್ಲ ಅಂತ ಲಾವಣ್ಯವನ್ನು ಸೇವೆಗೆ ಕರೆತಂದದ್ದು ನಿನಗೆ ಗೊತ್ತುಂಟಲ್ಲ. ಅವಳು ಸಹ ಹಾಗೆ ನನ್ನ ಬಳಿಗೆ ಬರುವುದು, ವಂಶಿ ನಿನ್ನನ್ನು ಪ್ರೀತಿಸ್ತೇನೆ, ಪ್ರೇಮಿಸ್ತೇನೆ, ಮದುವೆಯಾಗ್ತೇನೆ ಹೀಗೆಲ್ಲ ಕೇಳಿಕೊಡು. ನಿನ್ನದೇ ಕೇಳ್ತೇನೆ, ಪ್ರೀತಿ ಪ್ರೇಮ ಇದೆಲ್ಲ ಸತ್ಯವಾ? ಸತ್ಯ ಅಂತ ಹೇಳಿಕ್ಕಾಗುದಿಲ್ಲ, ಸುಳ್ಳು ಅಂತ ಹೇಳಿಕ್ಕಾಗುದಿಲ್ಲ. ಹೌದಾ? ಕೆಲವೊಂದು ಸತ್ಯ ಇರ್ತದೆ, ಕೆಲವೊಂದು ಸುಳ್ಳು ಇರ್ತದೆ. ಸತ್ಯ ಯಾವುದು ಸುಳ್ಳು ಯಾವುದು? ಸತ್ಯ ಮತ್ತೆ ಆಗುದಲ್ಲ. ಪುರಾಣ ಪ್ರಸಂಗದಲ್ಲಿ ರುಕ್ಮಿಣಿ ಶೈವನ ಕಥೆ ಕೇಳಿದ್ದೆ. ರುಕ್ಮಿಣಿ ಕೃಷ್ಣನನ್ನ ಪ್ರೀತಿ ಮಾಡಿದ್ರು. ಆಗ ಅವಳ ಅಣ್ಣನಂತ ಸುಮ್ಮನೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ರು. ಆದ್ರೂ ರುಕ್ಮಿಣಿ ಬಿಡಲಿಲ್ಲ, ಹಠದಟ್ಟು ಕೃಷ್ಣನನ್ನೇ ಬಂದು ಅದು ನಿಜವಾದ ಪ್ರೀತಿ ಪ್ರೇಮ. ಪುರಾಣ ಪ್ರಸಂಗದಲ್ಲಿ ಬರುವಂತ ಎಲ್ಲಾ ಘಟನೆಗಳು ಸತ್ಯ. ಅದೇ ಇತ್ತೀಚೆಗೆ ಬರುವಂತ ಕಾಲಕ್ಕೆ ಎಲ್ಲ ಸುಳ್ಳಾಗುವುದಕ್ಕೆ ಪ್ರಾರಂಭವಾಯ್ತಾ? ಪ್ರೀತಿ ಪ್ರೇಮ ಏನಂತ ಹೇಳಿ, ಏನು ಇವಾಗ ಹೆಣ್ಣು ಮಕ್ಕಳಿಗೆ ಕೈ ತುಂಬಾ ಚಿನ್ನ, ಕೈ ತುಂಬಾ ಹಣ, ಓಡಾಡಿಕೆ ಬಂಡಿ ಇದೆಲ್ಲ ಇದ್ರೆ ಪ್ರೀತಿ ಮಾಡ್ತಾರೆ. ದೊಡ್ಡ ಮನೆ ಇದೆಲ್ಲ ಇದ್ರೆ ಪ್ರೀತಿ ಮಾಡ್ತಾರೆ. ನಮ್ಮಂತ ಅಡಿಗೆ ಭಟ್ರಿಗಂತೂ ದೇವರು ಹಣ ಯಾರು ಸಿಗ್ತದೆ? ದಿನದ ಸಂಪಾದನೆ ದಾರಿ ಖರ್ಚಿಗೆ ಸಾಕಾಗುವುದಿಲ್ಲ, ಮತ್ತೆ ಒಪ್ಪುದು ಹೇಗೆ? ಅಲ್ಲ, ಯಾಕೆ ಗೊತ್ತಾ? ನನಗೆ ಮೊದಲೇ ಮಾಲಿನ್ಯ ಕುರಿತಾಗಿ ಅನುಮಾನ ಇದ್ದರಿಂದ ಇವಳ ಕುರಿತಾಗಿ ಅನುಮಾನ ಬಂತು. ಆ ಅನುಮಾನ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಏನ್ ಮಾಡಿದೆ ಗೊತ್ತಾ? ದೇವರ ಕೋಣೆಯಿಂದ ದೀಪವನ್ನು ತಂದು ದೀಪವನ್ನು ಮುಟ್ಟಿ ಆಣೆ ಮಾಡೋದು ಹೇಳಿಬಿಟ್ಟೆ. ಬೆಂಕಿ ಮುಟ್ಟಿ ಬಿಟ್ಲು. ಬೆಂಕಿಯ ವಿಷಯ ಗೊತ್ತಿಲ್ಲ ನಿಮ್ಗೆ. ನೀರಲ್ಲಿರುವ ಮೀನಿನ ಹೆಚ್ಚಾದ ಕಂಡುಹಿಡಿಬಹುದು, ಹೆಣ್ಣಿನ ಮನಸ್ಸು ಕಂಡುಹಿಡಿದು ತುಂಬಾ ಕಷ್ಟ. ಹಾಗಾದ್ರೆ ಬೆಂಕಿ ಮುಟ್ಟಿ ಸುಳ್ಳ? ಬೆಂಕಿ ಮುಟ್ಟಿ ಸುಳ್ಳಲ್ಲ. ಬೆಂಕಿ ಮುಟ್ಟಿಸಿ ಹಾಗೆ ಕೈಯಲ್ಲಿ ಏನೋ ಕಥಕ ಹೊಂಟಿಸ್ಕೊಂಡು ಬಂದಿದ್ದು, ಕೈ ಸುಟ್ಟು ಹೋಗ್ಬಾರ್ದು ಅಂತ. ಬೆಂಕಿ ತಾಗಿದ್ರು ಕೈ ಸುಟ್ಟು ಹೋಗ್ಬಾರ್ದು ಅಂತ ಏನೋ ಹೊಂಟಿಸ್ಕೊಂಡು ಬಂದಿದ್ದ. ಇವಳು ಮೋಸ, ಅವಳು ಮೋಸ, ಅವಳು ಮೋಸ. ಹಾಗಾದ್ರೆ ಅವ್ರ ನಿಜವಾದ ಭಾವನೆ ತಿಳಿದಾದ್ರೆ ಏನ್ ಮಾಡ್ಬೇಕಾಯ್ತು ಮಾರಾಯ? ಅಲ್ಲಿ ವಿಷಯ ಮಾಡ್ಕೊಬೇಡಿ. ಅದೇ ತರ ಬಿಸಿ ನನಗೆ ಕುಡಿದ್ರೆ ನೀರಂತ ಇಷ್ಟೊತ್ತಿಗೆ ಹಾಲ ಹಾಕೊಂಡು ಮಗುವೆ ಮತ್ತೆಂತದ್ದ? ಹಾಗಂದ್ರೆ ಎಂತದ್ದು? ಅದ ಪುಟ್ಟ ಇರ್ತದೆ, ಒಡಲಿ ಹೋದ್ಮೇಲೆ ರಂಗಿ ಇರ್ತದೆ. ಅದಕ್ಕೆ ಬೇರೆ ಹೆಸರಿಲ್ವಾ? ನಾವು ಒಳ್ಳೆ ಶಬ್ದ ಪುಟ್ರಂಗಿ, ಬೇಟೆ ಶಬ್ದ ಹೆಂಡ. ಏನಿವ್ರೆ ನನಗೆ ಹೆಂಡ ಕುಡಿಸ್ತೀಯಾ? ಹೆಂಡ ಕುಡಿಸಿ ಸಾಯಿಸ್ತೀಯಾ? ನೀವು ಸಹ ಮಾಡುವ ನಮ್ಮನ್ನ ಸಾಯಿಸ್ತೀವಿ. ಕುಡಿಬೇಕು. ಯಾಕೆ? ನೀವು ಕುಡಿದವರು ಪ್ರೀತಿ ಮಾಡ್ತಾರೆ, ನಿಜವಾದ ಪ್ರೀತಿ ಪ್ರೇಮ. ಅದು ಕುಡಿಯುದೆ. ಈ ಕುಡಿಲಿಕ್ಕೆ ಎಲ್ಲೋ ಬೇಗ ಬೇಗ ಕೆಟ್ಟ ವಾಸನೆ ಮಹಾರಾಜ. ಹೆಂಡಿ ಅಲ್ಲ, ಹೆಂಡ. ಅದನ್ನ ನಾನು ಕುಡಿಯುವುದು ಹೇಗೆ ಮಾರಾಯ? ಮೂಗು ಮುಚ್ಚಿಕೊಂಡು ಕುಡಿಯಬಹುದಿತ್ತು. ನಿನ್ನ ಕೊಳಕು ಕೈ ಹಾಕೈತಲ್ಲ ಈ ಕೈಯ ಗಂಟ್ಲು ಉರಿದ ಮೂಗು ಹಿಡ್ಕೊಂಡು ಗಂಟ್ಲು ಉರಿತದ ಮಾರಾಯ, ಗಂಟ್ಲು ಉರಿತದೆ, ನಾಲಿಗೆ ಉರಿತದೆ. ಬೇಗ ಎಂತದ್ದು? ಉಪ್ಪುಂಟಾ ಒಗರು ಹಾಗಾದ್ರೆ ಇಟ್ಕೊಂಡು ಜಾಗ ಯಾವುದು? ಸೆಕೆ ಅಲ್ಲ, ಬೇಡ ನನಗೆ ಅದು ಯಾವುದು ಬೇಡ. ಎಲ್ಲ ಇಟ್ಕೊಂಡು ತೂರಾಡು ತಲೆಯುತ್ತವನು ತೂರಾಡು
ಆಯುಧವನ್ನು ಏ ಮಾಣಿ, ಮಾಣಿ, ನಾವು ಎಲ್ಲಿದ್ದೇವೆ? ನಾವು ಈಗ ಮೊದಲು ಟಿಪ್ಪು ದೇವಸ್ಥಾನ ಸೈಡ್ ಏ ಮಾಣಿ, ನಾವು ಎಂತೂ ಕುಡ್ದೆ? ನೀವು ಅಮೃತವನ್ನು ಕುಡಿತೀರಿ, ನೀ ಎಂತೂ ಕುಡ್ದೆ? ನಾನು ಹೆಂಡ ಕುಡಿ. ಅದಕ್ಕಿಂತ ಸರಿ ಮಾತಾಡ್ಸ. ನಾನು ಮಾತಾಡೋದು ಎಲ್ಲ ತಪ್ಪು. ಏ ಮಾಣಿ, ನಂಗೆ ಮನೆಗೆ ಹೋಗ್ಬೇಕು, ಹೆಂಗ್ ಹೋಗೋದು? ನೀವು ಕೆಲಸವೇ ಇಲ್ಲ. ಈಗ ಹೋದ್ರೆ ಹಾರಾಡಿ, ಹಾರಾಡಿಂದ ಎಡ ಬರೀತಿದ್ರೆ ಸೀದಾ ಅಮಾಸ್ಬೇಕು, ಅಮಾಸ್ಬೇಕಿಗೆ ಮತ್ತೆ ಎಡ ಬರೀತಿದ್ರೆ ಸೀದಾ 90 ಹೋಗ್ತಾ ಹೋಗೋದು. ಒಟ್ಟಿಗೆ ಹೋಗಿ, ಒಟ್ಟಿಗೆ ಹೋಗಿ. ಒಟ್ಟಿಗೆ ಹೋಗುದು. ಕರ್ಕೊಂಡು ಹೋಗ್ತಿದ್ದೆ, ಒಟ್ಟಿಗೆ ಹೋಗ್ತಿದ್ದೆ. ಈಗ ಒಟ್ಟಿಗೆ ಹೋದ್ರು ಮತ್ ನಾನು ಮತ್ತೆ ಏನು ಏ ಮಾಣಿ, ಮನೆಗೆ ಹೋಗ್ಲಿಕ್ಕೆ ದಾರಿ ಸ್ವಲ್ಪ ಅಗಲ ಮಾಡಲಿಕ್ಕೆ ಹೇಳು. ಅರ್ಧ ಅದ್ರ ಹೆಚ್ಚು ಏನಾಗಿ ಹೋಯ್ತು? ನಾನೇ ಕೊಟ್ಟಂತ ಮದುವೆಯನ್ನು ಸೇವಿಸಿದೆ. ಮರು ಗಳಿಗೆಲೆ ನನಗೆ ಏನಾಯ್ತು ಅಂತಲೇ ಗೊತ್ತಿಲ್ವಲ್ಲ. ಅಲ್ಲಿಂದ ಅರಮನೆಗೆ ನಾನು ಹೇಗೆ ಬಂದೆ? ಯಾರು ನನ್ನನ್ನು ಕರೆತಂದದ್ದು? ಓ, ಲಾವಣ್ಯ ಅಲ್ವಾ? ಛೇ, ಕುಡಿದಂತ ಮತ್ತಿನ ಮತ್ತತೆಯಲ್ಲಿ ನಾನು ಅವಳಿಗೆ ಬೈದೆನೋ ಇಲ್ಲ ಹೊಡೆದೆನೋ? ಅದಲ್ಲ, ಪಡೆದೆನೋ. ಏನೋ ಒಂದು ಪ್ರಮಾದ ನನ್ನಿಂದ ಆದದ್ದು ಸತ್ಯ. ಹೆಣ್ಣು ಜೀವ ಹೇಗೆ ಜಯಿಸಿಕೊಂಡಿತು? ನನ್ನಿಂದ ಆದತ್ತ ತಪ್ಪಿಗೆ ಬೇಕಾಗಿ ನಾನು ಅವಳನ್ನು ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು. ಲಾವಣ್ಯ, ಇವತ್ತು ಸೂರ್ಯ ಯಾವ ಕಡೆ ಹುಟ್ಟಿದ್ದಾನೆ? ಇವತ್ತು ಪೂರ್ವದಿಂದಲೇ ಅದೇನು ಹೆಣ್ಮಕ್ಳಿಗೆ ನಾಚಿಕೊಳ್ಳುದು ಮತ್ತೆ? ನನಗೇನು ಸಣ್ಣ ತಪ್ಪಾಗಿದೆ ಅಂತ ಹೆದರಿಕೆ. ತಪ್ಪೇ ಅದು. ಏನದು? ಕಂಡ ಪೂರ್ತಿ ಕುಡ್ಕೊಂಡು ಆ ಕಡೆ ಈ ಕಡೆ ತೇಲಾಡ್ತಾ ಮನೆಯಲ್ಲೆಲ್ಲ ವಾಕರಿಕೆ ಮಾಡ್ತಾ ಹೇಸಿಗೆ. ಲಾವಣ್ಯ, ಏನು? ನಾನು ಕುಡಿಬೇಕು ಅಂತ ಕುಡಿದಲ್ಲ, ಮತ್ತೆ ಹಳೆಯ ಘಟನೆಗಳನ್ನೆಲ್ಲ ಮರಿಬೇಕು ಅಂತ ಇವತ್ತು ಒಂದ್ ದಿವಸ ಕುಡಿದೆ. ಏನು? ಇವತ್ತು ಒಂದ್ ದಿವಸ ನನಗೆ ಅದೇ ಚಿಂತೆಯಾಗುದು ವಂಶ. ಇವತ್ತು ಒಂದು ದಿನ ಕುಡಿದ ನಿನ್ನ ಸ್ಥಿತಿಯೇ ಹೀಗೆ. ಇನ್ನು ಕೆಲವರು ಮನೆಯಲ್ಲೆಲ್ಲ ಪ್ರತಿನಿತ್ಯ ಕುಡ್ಕೊಂಡು ಬರ್ತಾರಲ್ಲ ಪುಣ್ಯಾತ್ಮ. ಆಮೇಲೆ ಹೆಂಗಸರ ಸ್ಥಿತಿ ಹೇಗೆ ಅಂತ. ಆ ಮನೆ ಹೆಂಗಸರ ಪರಿಸ್ಥಿತಿ ನನ್ನ ಮನೆಯಲ್ಲಿ ಆಗ್ಲಿಕ್ಕೆ ನಾನು ದೇವರ ಹಣೆ ಬಿಡುವುದಿಲ್ಲ. ಕುಡಿಯುವುದಿಲ್ಲ ಅಂತ ಮಾತು. ಕುಡಿಯುವುದಿಲ್ಲ. ಸಂತೋಷವಾ? ಈ ಒಂದು ಹೊಸ ಸುದ್ದಿ ಹೇಳ್ಬೇಕು. ಹೇಳು, ಅದಕ್ಕೆ ಕಾಯ್ತಾ ಇದ್ದೇನೆ. ಹೇಳು, ಹೇಳ ಹೇಳ. ಮಾನಸವೀಣೆ ತತ್ತಿಯ ಮೀಟೆ ಹೊಸ ಗಾನ ಹಾಡಿದೆ ಬಾನಲಿ ಮಿಂಚಿದ ಶಶಿರ ಮರಮ ಬೆಳಗಿದೆ ಮಾನಸವೀಣೆ ತತ್ತಿಯ ಮೀಟೆ ಮಾನಸವೀಣೆ ತತ್ತಿಯ ಮೀಟೆ ಹೊಸ ಗಾನ ಹಾಡಿದೆ ಹೊಸ ಗಾನ ಹಾಡಿದೆ ಶಶಿ ಬಾನಲಿ ಮಿಂಚಿದ ಶಶಿ ಮಾನಸವೀಣೆ ತತ್ತಿಯ ಮೀಟೆ ಹೊಸ ಗಾನ ಹಾಡಿದೆ ಹೊಸ ಗಾನ ಕಣ್ಣಿನ ನೋಟದಲ್ಲಿ ಕಾವ್ಯ ನೀ ಬರೆದೆ ಕಣ್ಣಿನ ನೋಟ
ಪುಣ್ಯದ ಬಾಳಿನಲ್ಲಿ ನೀನು ಭಾವನೆ ಜೇಜಿನ ಧಾರೆ ದ್ವೈಮನ ಸೂರೆ ಜೇಜಿನ ಧಾರೆ ದ್ವೈಮನ ಸೂರೆ